ಡೇ 18 ಇವತ್ತು ಬಂದುಬಿಟ್ಟು ರೆಸ್ಟ್ ಡೇ. ಸೊ ಯೂಶ್ವಲಿ ರೆಸ್ಟ್ ಡೇಗೆ ನಾನು ಕ್ಯಾಲ್ರಿ ಬರ್ನು ಕಮ್ಮಿ ಮಾಡ್ತೀನಿ ಮತ್ತು ಇಂಟೇಕು ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಮೀಲ್ ತಿಂದು ಅಂಗಡಿ ಕಡೆ ಅಟೆಂಡೆನ್ಸ್ ಹಾಕಿದ್ರೆ, ಸೊ ಈ ಕ್ಲೈಂಟ್ ಬಂದುಬಿಟ್ಟು ಒಂದು 4-5 ಡೇಸ್ ಬ್ಯಾಕ್ ವಾಟ್ಸಪ್ಪಲ್ಲಿ ಪ್ರೈಸಿಂಗ್ ತೊಗೊಂಡಿದ್ರು. ಸೊ ಸ್ಟೋರ್ ವಿಸಿಟ್ ಮಾಡಿದ್ರು 1:30 ಹಂಗೆ. ಸೊ ಆಲ್ಮೋಸ್ಟ್ ಅವ್ರು ಸ್ವಲ್ಪ ಅಪ್ಗ್ರೇಡೇಷನ್ ಚೇಂಜಸ್ ಎಲ್ಲ ಮಾಡಿ ಅವ್ರ ಪಿ ಸಿ ಫೈನಲೈಸ್ ಆಯಿತು 3 ಗಂಟೆಗೆ ಅವ್ರ ಪಿ ಸಿ ಬಿಲ್ಡ್ ಮಾಡೋಕ್ಕೆ ಅಷ್ಟೊತ್ತಿಗೆ ಇನ್ನೊಂದು ಕ್ಲೈಂಟ್ ಬಂದರು. ಅವ್ರ ಲ್ಯಾಪ್ಟಾಪ್ದೇನೋ ಅಪ್ಗ್ರೇಡೇಷನ್ಸ್ ಇತ್ತು, ಅವ್ರದ್ದು ಮಾಡಿದ್ರೆ. ಆಮೇಲೆ ನಾನು ಸೆಕೆಂಡ್ ಮೀಲ್ ಹಾಕ್ಕೊಂಡಿದ್ದೆ. ಲ್ಯಾಪ್ಟಾಪ್ ಕ್ಲೈಂಟ್ ಇದ್ರಲ್ಲ ಅವರೇ ಬಂದರು. ಅವ್ರ ಹತ್ರ ಪ್ಲೇ ಸ್ಟೇಷನ್ ಇದೆ. ಸೊ ಅವ್ರಿಗೆ ಏನು ಅನಿಸ್ತಾ ಗೊತ್ತಿಲ್ಲ, ಲಾಜಿಟೆಕ್ G29 ವೀಲು ಬೇಕಂದರು. ಸೊ ಅದು ತರಿಸ್ಕೊಟ್ರಿ. ಆಮೇಲೆ ಇನ್ನೊಂದು ಮ್ಯಾಜಿಕಲ್ ಕೀಬೋರ್ಡ್ಸ್ ಎಲ್ಲ ಐತೆ ಆ್ಯಪಲ್ದು. ಅದು ಮ್ಯಾಜಿಕ್ ಅಂತೂ ಏನು ಮಾಡಲ್ಲ, ಹೆಸ್ರಲ್ಲಿ ಬರೀ ಮ್ಯಾಜಿಕ್ ಇದೆ. ಮತ್ತು 3ನೇ ಮೀಲ್ ತಿಂದೆ ಆಲ್ಮೋಸ್ಟ್ 7 o'clock. ಅದಾದಮೇಲೆ ಇನ್ನೊಂದು ಕ್ಲೈಂಟ್ ಬಂದರು ಕ್ಲೋಸಿಂಗ್ ಟೈಮಲ್ಲಿ. ಅವ್ರಿಗೆ ಒಂದು ಸ್ವಲ್ಪ ಸಜೆಷನ್ ಕೊಟ್ಟು ಅವ್ರದ್ದು ಆಲ್ರೆಡಿ ಕಾಂಪಿಟೇಟಿವ್ ಪ್ರೈಸ್ ಎಲ್ಲ ಕೊಟ್ಟು ಒಂದು ಪಿ ಸಿ ಬಿಲ್ಡ್ ಕನ್ಫರ್ಮ್ ಆಯಿತು. ಸೊ ಅವ್ರಿಗೆ ಬಿಲ್ಡ್ ಕೊಟ್ಬಿಟ್ಟು ಮನೆಗೆ ಬಂದ್ರಿ ಒಂದು 8:30ಗೆ. ಸೊ 8:30ಗೆ ಬಂದು ಒಂದು ಮೀಲ್ ಹಾಕ್ಕೊಂಡೆ, ತಿಂದು ದಬಾಕ್ಕೊಂಡೆ.